ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ರವಿಯರಸ್ ವ್ಲಾಗ್. ಬರ್ಡ್ಸ್ ಆಫ್ ಪ್ಯಾರಡೈಸ್. ಇದು ಇರೋದು ಬಂಜರಪಾಳ್ಯ ವಿಲೇಜ್, ಕೆಂಗೇರಿಲಿ. ಅಡ್ರೆಸ್ ಮತ್ತು ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ನೀವು ಈಸಿಯಾಗಿ ಕನೆಕ್ಟ್ ಆಗ್ಬೋದು. ಸೊ ಇಲ್ಲಿ ಎಂಟ್ರಿ ಫೀಸ್ ಬಂದು ಒಬ್ಬರಿಗೆ 200 ರೂಪಾಯಿ. ಅದರ್ ಆಕ್ಟಿವಿಟೀಸ್ ಬಂದು ATV ರೈಡರ್, ಬರ್ಮಾ ಬ್ರಿಡ್ಜ್, ಹಾರ್ಸ್ ವಾಕ್, ಜಿಪ್ ಲೈನ್ ಮತ್ತು ಸ್ಕೈ ಸೈಕ್ಲಿಂಗ್. ಹಾಗೆ ಉಳ್ಕೊಳ್ಳೋರಿಗೆ ಕಂಟೈನರ್ ಸ್ಟೇ ಕೂಡ ಅವೈಲೇಬಲ್ ಇದೆ. ನನ್ನ ಜೊತೆ ಕಾಣಿಸ್ತಾ ಇರೋ ಹುಡುಗನ ಹೆಸರು ಲೋಕೇಶ್ ಅಂತ. ಈ ವ್ಲಾಗ್ಗೆ ಕಂಪ್ನಿ ಕೊಡೋದಷ್ಟೇ ಅಲ್ಲದೆ ತುಂಬ ಸಹಾಯನೂ ಮಾಡ್ದ. ಇಲ್ಲಿರೋ ಪ್ರಾಣಿ ಪಕ್ಷಿಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಮ್ಮ ಜೊತೆ ಅಕ್ಷಯ್ ಅಂತ ಗೈಡ್ ಇದ್ದಾರೆ. ಸೊ ಶುರು ಮಾಡೋಣ. ಗೈಸ್, ವೆಲ್ಕಮ್ ಟು ಬರ್ಡ್ಸ್ ಆಫ್ ಪ್ಯಾರಡೈಸ್. ಸೊ ನನ್ನ ಹೆಸರು ಅಕ್ಷಯ್ ಅಂತ. ಐ ಆಮ್ ಆನಿಮಲ್ ಫೆಸಿಲಿಟೇಟರ್ ಹಿಯರ್. So I've basically done my postgraduate in zoology, and I've also been working with animals here and there and volunteering along with people for Animals Wildlife Hospital. So yes, Birds of Paradise, we are an NGO. ನಾವು ಒಂದು basically NGO ಹಾಗೆ ಆ್ಯಕ್ಟ್ ಮಾಡ್ತಾ ಇದ್ದೀವಿ, and we basically adopt and rescue exotic wild animals. I mean exotic animals we adopt. So basically ಈ exotic wild animals anybody can have it in their home. ಯಾರು ಬೇಕಾದರೂ they can keep them as pets in their home, but along with the paperwork. Exotic animals ಅಂತಂದರೆ ಏನು ಅಂತ ಹೇಳಿದ್ರೆ, ಸೊ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಈ ಒಂದು ಪ್ರಾಣಿಗಳು ಇಂಡಿಯನ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಇನ್ಕ್ಲೂಡ್ ಆಗಿರಲ್ಲ. ದಟ್ ಈಸ್ 1972 ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಇನ್ಕ್ಲೂಡ್ ಆಗಿಲ್ಲದೆ ಇರೋದು. ಸೊ ಆಲ್ ಆಫ್ ದೀಸ್ ಆರ್ ಅಲೌಡ್ ಟು ಕೆಪ್ಟ್ ಆಸ್ ಪೆಟ್ಸ್ ಇನ್ ಇಂಡಿಯಾ. So yes, that's what we do. We rescue and adopt exotic pets from people or from even shops. ಎಲ್ಲಾದರೂ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದಿರಾ, ಇಫ್ ದೇ ಆರ್ ಏಬಲ್ ಟು ಗಿವ್ ಇಟ್ ಅಪ್. ಸೊ ಈ ಥರ ಕೆಲವೊಂದು ಪ್ರಾಣಿಗಳನ್ನ ನಾವು ಪೆಟ್ಟಾಗಿ ಸಾಕಿ ಹೊರಗಡೆ ನಮ್ಮ ವೈಲ್ಡಲ್ಲಿ ಬಿಟ್ಟಾಗ ಏನು ಪ್ರಾಬ್ಲಮ್ ಆಗುತ್ತೆ, ಸೊ ಆ ಪ್ರಾಬ್ಲಮ್ನ ನಾವು ತಡೆಗಟ್ಟೋದಕ್ಕೆ ಈ ಒಂದು ಫಾರ್ಮ್ನ ಆಲ್ಸೋ ಫಾರ್ ಇಂಟ್ರಾಕ್ಷನ್. ಸುಮಾರು ಜನಕ್ಕೆ ಈ ಪ್ರಾಣಿಗಳು ನೋಡಿರಲ್ಲ, ಮಾತಾಡೋದಕ್ಕೆ ಒಂದು ಆಪರ್ಚುನಿಟಿ ಸಿಗುತ್ತೆ ನಿಮಗೆ. ವಿ ವಿಲ್ ಟೆಲ್ ಯು ಹೌ ಟು ಇಂಟ್ರಾಕ್ಟ್, ಯಾವ ರೀತಿ ಒಂದು ಪ್ರಾಣಿನ ಅಪ್ರೋಚ್ ಮಾಡಬೇಕು ಅಂತ ಅಂದ್ಬಿಟ್ಟು. ವಿ ಹ್ಯಾವ್ ಸೆಟ್ ಆಫ್ ಅನಿಮಲ್ಸ್. ಕೆಲವೊಂದು ಪ್ರಾಣಿಗಳನ್ನ ನಾವು ನಿಮ್ಮ ಕೈಗೆ ಕೊಟ್ಟು ಫೀಲ್ ಮಾಡುವಂಥ ಒಂದು ಆ್ಯಕ್ಟಿವಿಟಿ ಕೂಡ ಮಾಡ್ತೀವಿ. ಸೊ ದಟ್ ಈಸ್ ವಾಟ್ ವಿ ಡೂ ಆ್ಯಸ್ ಬರ್ಡ್ಸ್ ಆಫ್ ಪ್ಯಾರಡೈಸ್. ಸೊ ಕಮ್ ಆನ್ ಗೈಸ್, ಲೆಟ್ಸ್ ಗೋ ಟು ದ ಫಸ್ಟ್ ಎನ್ಕ್ಲೋಸರ್. ಇದು ದಿಸ್ ಇಸ್ ಕಾಲ್ಡ್ ಈಮೂಸ್. ಸೊ ಇದು ಬೇಸಿಕ್ಲಿ ವಿಶ್ವದ 3ನೇ ಅತ್ಯಂತ ದೊಡ್ಡ ಪಕ್ಷಿ. ಡೈನೋಸಾರ್ ಬರ್ಡ್ಸ್ ಅಂತ ಕೂಡ ಕರೀತಾರೆ. ಸೊ ನಾವು ಈ ಒಂದು ಎನ್ಕ್ಲೋಸರಲ್ಲಿ 2 ಗೇಟ್ ಇಟ್ಟಿದ್ದೀವಿ. ಏನಕ್ಕೆ ಅಂತಂದರೆ, ನೀವು ಜುರಾಸಿಕ್ ಪಾರ್ಕ್ ಮೂವಿ ಕೂಡ ನೋಡಿರ್ಬೋದು. ಸೊ ಪ್ರಾಣಿಗಳು ಹೆಂಗೆ ಎಸ್ಕೇಪ್ ಆಗಿಬಿಡುತ್ತೆ. ಸಿನ್ಸ್ ದೀಸ್ ಆರ್ ಕಾಲ್ಡ್ ಜುರಾಸಿಕ್ ಡೈನೋಸಾರ್ ಬರ್ಡ್ಸ್, ಇವು ಹೊರಗಡೆ ಹೋಗ್ಬಿಟ್ರೆ ನಮ್ಗೆ ಹಿಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ವಿ ಹ್ಯಾವ್ 2 ಗೇಟ್ಸ್ ಹಿಯರ್. ವಿಶ್ವದಲ್ಲಿ 2ನೇ ಅತ್ಯಂತ ದೊಡ್ಡ ಮೊಟ್ಟೆ ಇಡುತ್ತೆ, ಸೆಕೆಂಡ್ ಬಿಗ್ಗೆಸ್ಟ್ ಎಗ್. ಈ ಈಮೂಸಲ್ಲಿ ಅಮ್ಮ ಏನು ಮಾಡುತ್ತೆ, ಫೀಮೇಲ್ಸ್ ಏನು ಮಾಡುತ್ತೆ, ಮೊಟ್ಟೆ ಇಟ್ಬಿಟ್ಟು ಹೋಗ್ಬಿಡುತ್ತೆ. ಸೊ ಬೇಸಿಕ್ಲಿ ದೆ ಕೀಪ್ ದ ಎಗ್ಸ್ ಆ್ಯಂಡ್ ಗೋ ಆಫ್. ದ ಮೇಲ್ಸ್ ಹ್ಯಾವ್ ಟು ಇನ್ಕ್ಯುಬೇಟ್ ದಿ ಎಗ್. ಕಾವು ಕೊಡಬೇಕು ಮೊಟ್ಟೆಗೆ. ಕಾವು ಕೊಟ್ಟು ಮರಿಗಳನ್ನ ಬೆಳೆಸಿ, ಮರಿಗೆ ಊಟ ಹಾಕಿ ಅದನ್ನು ಒಂದು ಸ್ಟೇಜ್ವರೆಗೂ ತರೋದು. ಈ ಒಂದು ಪ್ರಾಣಿಗಳಲ್ಲಿ, ಈ ಒಂದು ಈಮೂಸಲ್ಲಿ ಇಟ್ ಈಸ್ ದ ಮೇಲ್, ಗಂಡಸರು ಮಾಡುತ್ತೆ. ಈ ಒಂದು ಎನ್ಕ್ಲೋಸರಲ್ಲಿ ಪ್ರತಿಯೊಂದೂ ಈಮೂಸೆ ಇದೆ, ನೀವು ಗಮನಿಸ್ಬೋದು. ಸೊ ಆ ಕಡೆ ಒಂದೇ ಒಂದು ಆಸ್ಟ್ರಿಚ್ ಇದೆ. ದೇರ್ ವಿ ಹ್ಯಾವ್ ಜಸ್ಟ್ 1 ಆಸ್ಟ್ರಿಚ್ ದೆ, ದಟ್ ಈಸ್ ಅ ಫೀಮೇಲ್ ಆಸ್ಟ್ರಿಚ್. ಅದು ಬೇಸಿಕ್ಲಿ ಏನಾಗಿತ್ತು, ಈ ನಮ್ಮ ಎನ್ಕ್ಲೋಸರ್ ಪಕ್ಕದಲ್ಲೇ ಆಸ್ಟ್ರಿಚ್ ಎನ್ಕ್ಲೋಸರ್ ಇದೆ ದೊಡ್ಡದಾಗಿ, ಯು ಕ್ಯಾನ್ ಸಿ ದಟ್. ಸೊ ಆ ಆಸ್ಟ್ರಿಚ್ ಎನ್ಕ್ಲೋಸರಲ್ಲಿ ಒಂದು ಫೀಮೇಲು, ಶಿ ಕುಡಂಟ್ ಕೋಪ್ ಅಪ್ ಇನ್ ದ್ಯಾಟ್ ಹರ್ಡ್. ಆ ಒಂದು ಹರ್ಡಲ್ಲಿ ಅವಳಿಗೆ ಇರೋದಕ್ಕೆ ಆಗಿಲ್ಲ. ಒಂದು ಕಡೆಯಿಂದ ಒಂದು ಕಣ್ಣು ಪಾರ್ಷಿಯಲಿ ಬ್ಲೈಂಡ್ ಆಗಿದೆ. ಸೊ ಶಿ ಇಸ್ ಪಾರ್ಷಿಯಲಿ ಬ್ಲೈಂಡ್ ಫ್ರಮ್ ದ ರೈಟ್ ಐ. ಸೊ ದ್ಯಾಟ್ಸ್ ವೈ ವಿ ಹ್ಯಾವ್ ಕೆಪ್ಟ್ ಹರ್ ಇನ್ ದ ಈಮೂ ಎನ್ಕ್ಲೋಸರ್. ಸಿನ್ಸ್ ಈಮೂಸ್ ಆರ್ ರಿಯಲಿ ಫ್ರೆಂಡ್ಲಿ. ಸಿ, ಯು ಕ್ಯಾನ್ ಪೆಟ್ ದೆಮ್ ರಿಯಲಿ ನೈಸ್. ದೇ ಕ್ಯಾನ್ ರನ್ ಕ್ಲೋಸ್ ಟು 40 km/h. ಸೊ ನೀವು ನೋಡ್ಬೋದು, ದೇ ಲಿವ್ ಇನ್ ಅ ಪ್ಯಾಕ್. ಸೊ ಜೊತೆಯಲ್ಲೇ ಇರುವಂಥ ಪಕ್ಷಿಗಳು ಒಬ್ಬೊಬ್ಬರೇ ಇರಲ್ಲ. ಗೈಸ್, ಇಲ್ಲಿ ನೀವು ನೋಡ್ತಿರೋ ಹಾಗೆ ದೀಸ್ ಆರ್ ಆಸ್ಟ್ರಿಚಸ್. ಸೊ ಬೇಸಿಕ್ಲಿ ಈ ಒಂದು ಎನ್ಕ್ಲೋಸರಲ್ಲಿ ನಿಮಗೆ ಕಾಣ್ತಿರೋ ಅಂಥದ್ದು ಆಸ್ಟ್ರಿಚ್ ಅಂತ ಕರಿತೀವಿ. ಸೊ ವಿಶ್ವದ ಅತ್ಯಂತ ದೊಡ್ಡ ಪಕ್ಷಿ. ಇಟ್ ಕ್ಯಾನ್ ರನ್, ಇಟ್ ಈಸ್ ದ ಫಾಸ್ಟೆಸ್ಟ್ ಬರ್ಡ್. ಮತ್ತು ದ ಲಾರ್ಜೆಸ್ಟ್ ಲೆಗ್, ದ ಲಾರ್ಜೆಸ್ಟ್ ಟೋ, ನೀವು ಅದ್ರ ಕಾಲುಗಳು ಗಮನಿಸ್ಬೋದು. ಮತ್ತು ಕಾಲಲ್ಲಿರುವಂಥ ಉಗುರುಗಳು ಕೂಡ ಲಾರ್ಜ್ ಇರುತ್ತೆ. ಪ್ರತಿಯೊಂದು ನೀವು ಕನ್ಸಿಡರ್ ಮಾಡಿದ್ರೆ ಈ ಒಂದು ಪಕ್ಷಿ ಬಗ್ಗೆ ಎಲ್ಲವೂ ದೊಡ್ಡದಾಗೇ ಇದೆ. ಆದರೆ ಒಂದೇ ಒಂದು ವಿಷಯ ಈ ಒಂದು ಆಸ್ಟ್ರಿಚ್ ಬಗ್ಗೆ ಚಿಕ್ಕದಾಗಿದೆ. ಅದು ಏನು ಅಂತಂದರೆ, ಸೊ ಅದರ ಮೆದುಳು ಕಣ್ಣುಗುಡ್ಡೆಗಳಿಗಿಂತ ಚಿಕ್ಕದಾಗಿರುತ್ತೆ. ಸೊ ಅದರಿಂದ ಯೂಶಲಿ ನಾವೇನಂತೀವಿ, ಬ್ರೈನ್ ಚಿಕ್ಕದಾಗಿರೋದ್ರಿಂದ ಡಮ್ ಬರ್ಡ್ಸ್ ಅಂತ ಕರಿತೀವಿ, ಪೆದ್ದು ಪಕ್ಷಿಗಳು ಅಂತ. ಆದರೆ ಪೆದ್ದುಗಳಲ್ಲ, ಅಮಂಗ್ಸ್ ದೆಮ್ಸೆಲ್ಸ್ ಅವ್ರ ಮಧ್ಯೆನೇ ಅವು ಬಹಳ ಚಾಲಾಕಾಗಿ ಯಾವ ರೀತಿ ಫುಡ್ ತೊಗೊಬೇಕು, ಯಾವ ರೀತಿ ಮೇಟಿಂಗ್ ಆಗುವಂಥ ಪ್ರಕ್ರಿಯೆಗಳು ಎಲ್ಲವೂ ಅದು ನಾರ್ಮಲ್ ಪಕ್ಷಿಗಳು ಮಾಡುವಂಥ ರೀತಿಯೇ ಮಾಡುತ್ತೆ. ಸೊ ಬೇಸಿಕ್ಲಿ ಇದು ಒಂದೇ ಒಂದು ಕಿಕ್ಕಲ್ಲಿ ಇಟ್ ಕ್ಯಾನ್ ಕಿಲ್ ಅ ಫುಲ್ಲಿ ಗ್ರೋನ್ ಮೇಲ್ ಲಯನ್. ಸೊ ಇದ್ರ ಕಿಕ್ಕಿಂದ ಹೌದು,
ಓಕೆ. ಇದು ಒಂದು ಹೊಡೆತದಲ್ಲಿ ಒಂದು ಪೂರ್ತಿಯಾಗಿ ಬೆಳೆದಿರುವಂತಹ ಗಂಡು ಸಿಂಹನ ಸುಲಭವಾಗಿ ಒಂದೇ ಒಂದು ಹೊಡೆತದಲ್ಲಿ ಸಾಯಿಸುವಂತಹ ಶಕ್ತಿ ಇದೆ. ಸೊ ಈ ಆಸ್ಟ್ರಿಚಸಲ್ಲಿ 2 ವಿಧ ಇದೆ, ಕಾಮನ್ ಆಸ್ಟ್ರಿಚಸ್, ಸೊಮಾಲಿಯನ್ ಆಸ್ಟ್ರಿಚಸ್. ಕಾಮನ್ ಆಸ್ಟ್ರಿಚಸ್ ನಿಮಗೆ ಕ್ಲೋಸ್ ಟು, ಇದೆಲ್ಲ ನಮ್ಮ ಹತ್ರ ಇರೋದು ಕಾಮನ್ ಆಸ್ಟ್ರಿಚಸ್. ಇದೆಲ್ಲ ಒಂದು 7ರಿಂದ 8 ಅಡಿವರೆಗೂ ನಿಮಗೆ ಬೆಳೆಯುತ್ತೆ. ದ ಹೆಡ್ ವಿಲ್ ಗೋ ಸಮ್ವೇರ್ ಕ್ಲೋಸ್ ಟು 7 to 8 feet. ಬಟ್ ಸೊಮಾಲಿಯನ್ ಆಸ್ಟ್ರಿಚಸ್ ಅನ್ನೋದು ಅದು 8 feet ಅಬೌವ್ 8 feet, 8 to 12 feet ಬರುತ್ತೆ. ಸೊ ದಟ್ ಈಸ್ ಓನ್ಲಿ ರೆಸ್ಟ್ರಿಕ್ಟೆಡ್ ಟು ಸೊಮಾಲಿಯನ್ ರೀಜನ್. ಸೊಮಾಲಿಯನ್ ರೀಜನ್ಗೆ ಮಾತ್ರ ರೆಸ್ಟ್ರಿಕ್ಟ್ ಆಗಿದೆ. ಈ ಕಾಮನ್ ಆಸ್ಟ್ರಿಚಸ್ ಆರ್ ಕೆಪ್ಟ್ ಆಸ್ ಪೆಟ್ಸ್ ಆ್ಯಂಡ್ ಎಸ್ ಕ್ಲೋಸ್ ಟು 250ರಿಂದ 230 kg. ಸೊ ದಟ್ ಈಸ್ ದೇರ್ ವೆಯ್ಟ್. ಸೊ ಎಸ್, ನಾವು ಫೀಡಿಂಗ್ ಆಲ್ರೆಡಿ ಇನ್ ದ ಮಾರ್ನಿಂಗ್ ಮಾಡಿದ್ದೀವಿ. ಸೊ ನಮ್ಮ ಗೆಸ್ಟ್ಸ್ ಬಂದಾಗ 2 ಹುಲ್ಲು ಇಟ್ಕೊಂಡು ದೇ ವಿಲ್ ಫೀಡ್ ದ ಆಸ್ಟ್ರಿಚಸ್. ಯು ಕ್ಯಾನ್ ಫೀಡ್ ಇಟ್ ಆಲ್ಸೋ. ಅದು ಯೂಶಲಿ ಚಿಕ್ಕದಾಗಿ ಪೀಸ್ ಮಾಡಿರುವಂಥ ತಿನ್ನುತ್ತೆ. ಅದಕ್ಕೆ ಅದು ಕಂಫರ್ಟಬಲ್ ಆಗಿರುತ್ತೆ, ಈಸಿಯಾಗಿ ತಿನ್ಬೋದು ಅಂತ. ಸೊ ಫ್ರೆಂಡ್ಸ್, ಇದು ಕಯುಗ ಡಕ್ಸ್ ಅಂತ ಹೇಳ್ಬಿಟ್ಟು, ಸೊ ಇದು ನಮಗೆ ಕಾಡಲ್ಲಿ ಸಿಗದೇ ಇರುವಂತಹ ಒಂದು ಬಾತುಕೋಳಿಗಳು. ಸೊ DNA ರೀಕಾಂಬಿನೆಂಟ್ ಟೆಕ್ನಾಲಜಿ. ಸೊ ಈ ಒಂದು ಪ್ರಕ್ರಿಯೆನ ಉಪಯೋಗಿಸಿ ಸೊ ಮನುಷ್ಯರೇ ತಯಾರಿಸಿರುವಂತಹ ಒಂದು ಜಾತಿಯ ಬಾತುಕೋಳಿಗಳಿದು. ಅಮೇರಿಕನ್ ಬ್ರೀಡು, ಕ್ಲೋಸ್ ಟು 1900 ಇಸ್ವಿಗಳಲ್ಲಿ ಸಿಕ್ಕಿದಂತಹ ಒಂದು ಬಾತುಕೋಳಿ. ದೀಸ್ ಈಸ್ ಅ ಕೈಂಡ್ ಆಫ್ ಬ್ರೀಡ್ ದಟ್ ಹ್ಯಾಸ್ ಆಲ್ರೆಡಿ ಬ್ರೆಡ್ ಬಿಫೋರ್ ಫಾರ್ ಮೀಟ್ ಪರ್ಪಸ್ ಅಂತ ಅಂದ್ಬಿಟ್ಟು. ಬಟ್ ಈಗ ಇಲ್ಲಿರೋರು ತಿಂತಾರೆ ಇದನ್ನ, ಇಲ್ಲಿರೋರು ಮೋಸ್ಟ್ ಆಫ್ ದಮ್ ತಿನ್ನಲ್ಲ. ಸೊ ಅದ್ರ ಕಲರೇಷನ್ಸ್ ನೀವು ನೋಡ್ಬೋದು, ಗ್ರೀನಿಂದ ಬ್ಲೂವರೆಗೂ ಚೇಂಜ್ ಆಗುತ್ತೆ. ದ ಪ್ಲೂಮೇಜ್ ದಟ್ ದೇ ಹ್ಯಾವ್ ಗಂಡಿಗಿರುತ್ತೆ ಅದು. ಸೊ ದ ಮೇಲ್ಸ್ ವಿಲ್ ಹ್ಯಾವ್ ದಟ್ ಕೈಂಡ್ ಆಫ್ ಪ್ಲೂಮೇಜ್. ಈ ಪ್ಲೂಮೇಜ್ ಇರೋದು ಏನಕ್ಕೆ ಅಂತಂದರೆ, ಮೇಲ್ಸು ಆಬ್ವಿಯಸ್ಲಿ ಗಂಡು ಹೆಣ್ಣನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಸೊ ಆಲ್ಮೋಸ್ಟ್ ಇನ್ ದ ಆಲ್ ಎಲ್ಲ ಪ್ರಾಣಿಗಳು ಆ್ಯನಿಮಲ್ ಕಿಂಗ್ಡಮಲ್ಲಿ ಗಂಡಸರು ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಇದು ಬೇಸಿಕ್ಲಿ ಜಸ್ಟ್ ಬಿಕಾಸ್ ಸನ್ ಬಿದ್ದಿದ ತಕ್ಷಣ ಶೈನ್ ಆಗುತ್ತೆ, ಫ್ರಮ್ ಗ್ರೀನ್ ಟು ಬ್ಲೂ ಶೈನ್ ಬರುತ್ತೆ. ಸೊ ಬೇರೆ ಪ್ರಾಣಿಗಳಲ್ಲಿ ನಾವು ಈ ಒಂದು ಪ್ರಕ್ರಿಯೆನ ನೋಡ್ಬೋದು. ವಿ ಕ್ಯಾನ್ ಸಿ ದಿಸ್, ಇಟ್ ಇಸ್ ಕಾಲ್ಡ್ ಇರಿಡೆಸೆನ್ಸ್. ಇರಿಡೆಸೆನ್ಸ್ ಅಂತ ನಾವು ಬೇರೆ ಯಾವ ಪಕ್ಷಿಲಿ ನೋಡ್ತೀವಿ, ನವಿಲುಗಳಲ್ಲಿ ನೋಡ್ತೀವಿ. ಸೊ ಎಸ್, ಈ ಒಂದು ಪಕ್ಷಿದಲ್ಲೂ ಕೂಡ ಆ ಇರಿಡೆಸೆನ್ಸ್ ಕಾಣುತ್ತೆ. ಫೀಮೇಲ್ಸು ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಚಸ್ ಇದೆ, ನೀವು ಕಾಣಿಸ್ತಾ ಇದ್ದೀರಾ ಅಲ್ಲಿ. ಈ ಒಂದು ಪಕ್ಷಿ ಇಲ್ಲಿ ನಿಂತಿದೆ ನೋಡಿ ಕ್ಲೋಸ್. ಸೊ ಆ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಚ್ ಇರುವಂಥದ್ದೆಲ್ಲ ಹೆಣ್ಣು ಬಾತುಕೋಳಿಗಳು. ಸೊ ಇದಕ್ಕೆ ಬೇಸಿಕ್ಲಿ ಒಂದು ಚಿಕ್ಕ ಪಾಂಡ್ ಬೇಕಾಗುತ್ತೆ. ಎನಿ ಟೈಮ್ ಇಟ್ ನೀಡ್ಸ್ ವಾಟರ್. ಆ್ಯಂಡ್ ಎಸ್, ಡಕ್ ಪೆಲೆಟ್ಸ್ ಕೂಡ ನಾವು ಇದಕ್ಕೆ ಫೀಡಿಂಗ್ ಮಾಡ್ತೀವಿ. ವಿಲ್ ಮೂವ್ ಆನ್ ಟು ದ ನೆಕ್ಸ್ಟ್ ಎನ್ಕ್ಲೋಷರ್. ಸೊ ಎಸ್, ದಿಸ್ ಈಸ್ ಆರ್ ಡಕ್ಸ್ ಆ್ಯಂಡ್ ಗೂಸ್ ಎನ್ಕ್ಲೋಷರ್. ಸೊ ಇಲ್ಲಿ ನಮಗೆ 2 ಥರದ ಪಕ್ಷಿಗಳಿದೆ. ಒಂದು ಬಾತುಕೋಳಿಗಳು, ಆಮೇಲೆ ಇನ್ನೊಂದು ಗೀಸ್ ಅಂತ ಹೇಳ್ತೀವಿ. ಸೊ ನೀವು ಈ ಎನ್ಕ್ಲೋಜರಲ್ಲಿ ನೀವು ನೋಡಿದ್ರೆ ದೇರ್ ಆರ್ 2 kinds ಆಫ್ ಬರ್ಡ್ಸ್, ದಟ್ ಈಸ್ ಡಕ್ಸ್ ಆ್ಯಂಡ್ ಗೀಸ್. ಮೇಜರ್ ಡಿಫ್ರೆನ್ಸ್ ಏನು ಅಂತಂದರೆ, ನೀವು ಗಮನಿಸಿದ್ರೆ ಚಿಕ್ಕದಾಗಿರುವಂಥದ್ದು ಪಕ್ಷಿಗಳೆಲ್ಲ ಡಕ್ಸು. ಮತ್ತು ಬರೀ ಸೈಜಲ್ಲಿ ಮಾತ್ರ ಡಿಫ್ರೆನ್ಸ್ ನೀವು ನೋಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಅದ್ರ ಬೀಕ್ ನೋಡಬೇಕು. ಬೀಕ್ ಫ್ಲ್ಯಾಟ್ ಆಗಿದ್ರೆ ದೋಸ್ ಆರ್ ಆಲ್ ಡಕ್ಸ್. ಬೀಕ್ ಮೇಲೆ ಒಂದು ಹಂಪ್ ಇದ್ರೆ ದೋಸ್ ಆರ್ ಆಲ್ ಗೀಸ್. ಮತ್ತು ಗೀಸ್ಗೆ ನೆಕ್ ತುಂಬ ಉದ್ದವಾಗಿರುತ್ತೆ, ಡಕ್ಸ್ಗೆ ನೆಕ್ ತುಂಬ ಚಿಕ್ಕದಾಗಿರುತ್ತೆ. ಅದೇ ಮೇಜರ್ ಡಿಫ್ರೆನ್ಸ್. ಮುಂದಿನ ಪ್ರಾಣಿಗೆ ಹೋಗೋಣ. ಸೊ ಗೈಸ್, ವಾಟ್ ವಿ ಕ್ಯಾನ್ ಸಿ ಹಿಯರ್ ಇಸ್ ಕಾಲ್ಡ್ ಅ ಬ್ಲ್ಯಾಕ್ ಸ್ವಾನ್. ಇದನ್ನು ಬ್ಲ್ಯಾಕ್ ಸ್ವಾನ್ ಅಂತ ಕರಿತೀವಿ. ಸೊ ಬೇಸಿಕ್ಲಿ ಏನಂದರೆ ಇದು ಪ್ರೀತಿಯ ಸಂಕೇತ ಅಂತ ಕರೀತಾರೆ. ವೈ ಆರ್ ಸ್ವಾನ್ಸ್ ಕಾಲ್ಡ್ ದ ಸಿಂಬಲ್ ಆಫ್ ಲವ್? ಬಿಕಾಸ್ ನೀವು KSRTC ಬಸ್ಸಲ್ಲಿ ಸಿಂಬಲ್ ನೋಡಿರ್ಬೋದು, ಅವೆರಡು ಹಾರ್ಟ್ ಶೇಪಲ್ಲಿ ಇರುತ್ತೆ. ದಟ್ ಈಸ್ ಒನ್ ರೀಸನ್. ಮತ್ತು ಸೈಂಟಿಫಿಕ್ ರೀಸನ್ ಏನು ಅಂತ ಹೇಳಿದ್ರೆ, ಈ ಒಂದು ಸ್ವಾನ್ಸು ದೇ ಲಿವ್ ಇನ್ ಅ ಪೇರ್, ಮೋನೋಗ್ಯಾಮಸ್. ಸೊ ಇಡೀ ಜೀವನದಲ್ಲಿ ಒಂದೇ ಹೆಣ್ಣು ಅಥವಾ ಒಂದೇ ಗಂಡುನ ಇಟ್ಕೊಂಡಿರುವಂತಹ ಒಂದು ಪಕ್ಷಿ. ಸೊ ಯಾವುದೇ ಒಬ್ಬ ಸತ್ರೂ, ಇಫ್ ಎನಿ ಒನ್ ಆಫ್ ದೆಮ್ ಡೈಸ್ ಆಲ್ಸೋ, ದಿ ಅದರ್ ಒನ್ ವಿಲ್ ನಾಟ್ ಈಟ್ ಫುಡ್, ಇಟ್ ವಿಲ್ ನಾಟ್ ಟೇಕ್ ಎನಿ ಫೀಡ್, ಇಟ್ ವಿಲ್ ಪ್ರಾಬಬ್ಲಿ ಗೋ ಅಪ್ ಅ ಟ್ರೀ ಆ್ಯಂಡ್ ಜಂಪ್ ಆಫ್. ಸೊ ಅದಕ್ಕದು ಸೂಸೈಡ್ ಅಟೆಂಪ್ಟ್ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಇಫ್ ಇಟ್ ಲೂಸಸ್ ಇಟ್ಸ್ ಪಾರ್ಟ್ನರ್. ಸೊ ಇದು ಬ್ಲ್ಯಾಕ್ ಸ್ವಾನ್ಸ್ ಬಗ್ಗೆ. ಸೊ ಯು ಕ್ಯಾನ್ ಸಿ ದಮ್. ಇಲ್ಲೇನು ನೋಡ್ತಿದ್ದೀರಾ, ದೀಸ್ ಆರ್ ಕಾಲ್ಡ್ ಮಸ್ಕೋವಿ ಡಕ್ಸ್. ಮಸ್ಕೋವಿ ಡಕ್ಸ್ ಆರ್ ಬೇಸಿಕ್ಲಿ ಫ್ರಮ್ ಮೆಕ್ಸಿಕೋಯಿಂದ ಬರುತ್ತೆ. ನೀವು ಅದ್ರ ಕಣ್ಗಳು ನೋಡ್ಬೋದು, ಒಂದು ರೆಡ್ ಪಟ್ಟಿ ಇದೆ ಕಣ್ಗಳಿಗೆ. ಸೊ ಬೇಸಿಕ್ಲಿ ಇನ್ ಮೆಕ್ಸಿಕೋ ದೇರ್ ಇಸ್ ಅ ಫೆಸ್ಟಿವಲ್ ವೇರ್ ದೇ ಸೆಲೆಬ್ರೇಟ್ ಆ್ಯಂಡ್ ಡೂ ಪರೇಡ್.
ಅದರಲ್ಲಿ ಗಂಡಸರು ಎಲ್ಲರೂ ಅವ್ರ ಕಣ್ಣಿಗೆ ಈ ರೀತಿ ಒಂದು ಕೆಂಪು ಕಲರ್ ಪಟ್ಟಿ ಕಟ್ಕೊಂಡು ದೆ ಗೋ ಅನ್ನೋ ಪರೇಡ್. ಸೊ ಆ ಒಂದು ರೀತಿಯ ಫ್ಯಾಷನ್ ಇನ್ಸ್ಪೈರ್ ಆಗಿರೋದು ಈ ಮಸ್ಕೋವಿ ಡಕ್ಸಿಂದ. ಸೊ ದೀಸ್ ಆರ್ ಬೇಸಿಕ್ಲಿ ಫ್ರಮ್ ಮೆಕ್ಸಿಕೋ. ಸೊ ಅದರ ಬೀಕ್ ನೀವು ನೋಡ್ಬೋದು, ಪಿಂಪಲ್ಸ್ ಬಂದಿರೋ ಹಾಗಿರುತ್ತೆ. ಸೊ ಯು ಕ್ಯಾನ್ ಸಿ ದೇ ಲುಕ್ ಲೈಕ್ ದೇ ಹ್ಯಾವ್ ಪಿಂಪಲ್ಸ್ ಆನ್ ದೇರ್ ಬೀಕ್, ಬಟ್ ಅವು 100% ಪಿಂಪಲ್ಸ್ ಅಲ್ಲ, ದೇ ಆರ್ ಕಂಪ್ಲೀಟ್ಲಿ ಮೀಟ್. ಅದು ಮಾಂಸನೇ ಇರುವಂತಹ ಜಾಗ. ಇಟ್ ಈಸ್ ನಾಟ್ ಅ ಡಿಸೀಸ್. ಸೊ ಮೋಸ್ಟ್ ಆಫ್ ದೆಮ್ ನೋಡಿದ ತಕ್ಷಣ ಡಿಸೀಸ್ಡ್ ಆಗಿರುವಂತಹ ಡಕ್ಸ್ ಅನ್ಕೊತಾರೆ, ಬಟ್ ನೋ, ದೀಸ್ ಆರ್ ಕಾಲ್ಡ್ ಮಸ್ಕೋವಿ ಡಕ್ಸ್. ಆ್ಯಸ್ ಯು ಕ್ಯಾನ್ ಸಿ, ಒನ್ ಚಿಕನ್ ಎನ್ಕ್ಲೋಜರ್. ಇಲ್ಲಿ ನೋಡ್ತಿರುವಂತಹ ಕೋಳಿಗಳೆಲ್ಲ ಮೋಸ್ಟ್ ಆಫ್ ದೆಮ್ ಆರ್ ಎಕ್ಸಾಟಿಕ್. ಓಕೆ, ಇಲ್ಲಿ ಫಸ್ಟ್ ಇಲ್ಲಿ ತೋರಿಸ್ತಿರುವಂತಹ ಕೋಳಿ, ದಿಸ್ ಇಸ್ ಕಾಲ್ಡ್ ಫ್ರಿಲ್ ಬ್ಯಾಕ್ ಚಿಕನ್. ಸೊ ಇದು ಒಂದು ಕೋಳಿಯ ತಳಿ, ಶೋ ಪರ್ಪಸ್ಗೆ ಯೂಸ್ ಮಾಡುವಂಥ ತಳಿ. ಇಲ್ಲಿ ಒಂದು ಟರ್ಕಿ ಇದೆ, ಇದ್ರ ಬಗ್ಗೆ ನಾನು ಹೇಳ್ತೀನಿ. ಆ್ಯಂಡ್ ಎಸ್, ದಿಸ್ ಇಸ್ ಆಲ್ಸೋ ಫ್ರಿಲ್ ಬ್ಯಾಕ್ ಚಿಕನ್. ಇಲ್ಲಿ ಬ್ರೌನ್ ಕಲರ್ ಹೋಗ್ತಿರೋದು. ಆ್ಯಂಡ್ ಇಲ್ಲಿ ಮಧ್ಯದಲ್ಲಿ, ಈ ಕೋಳಿಗಳ ಮಧ್ಯದಲ್ಲಿ ನಿಮ್ಗೇನು ಕಾಣಿಸ್ತಿದೆ, ದಿಸ್ ಇಸ್ ಕಾಲ್ಡ್ ದ ಸಿಲ್ಕಿ ಚಿಕನ್. ಸಿಲ್ಕಿ ಚಿಕನ್ಸ್ ಕೂಡ ಚಿಕನ್ ಮಾಡೆಲ್ ಇಂಡಸ್ಟ್ರಿಲಿ ದೇ ಯೂಸ್ ಇಟ್ ಫಾರ್ ಶೋ ಪರ್ಪಸ್. ಶೋ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಈ ಒಂದು ಕೋಳಿನ. ದಿಸ್ ಒನ್ ದೇ ಯೂಸ್ ಇಟ್ ಫಾರ್ ಶೋ ಪರ್ಪಸ್. ಆ್ಯಂಡ್ ಪಕ್ಕದಲ್ಲಿ ಈ ಕಾರ್ನರಲ್ಲಿ ನೀವು ನೋಡ್ತಿರೋ ಮಿಕ್ಸ್ಡ್ ಕಲರ್ಡ್ ಇರುವಂತಹ ಕೋಳಿ, ದಿಸ್ ಒನ್. ಇದನ್ನ ಬ್ರಹ್ಮ ಚಿಕನ್ ಅಂತ ಕರಿತೀವಿ. ಕೋಳಿಗಳ ಜಾತಿಯಲ್ಲಿ ಅತಿ ದೊಡ್ಡದಾಗಿ ಬೆಳೆಯುವಂತಹ ಕೋಳಿ ಇದು. ದಿಸ್ ಇಸ್ ಕಾಲ್ಡ್ ಬ್ರಹ್ಮ ಚಿಕನ್. ಇಟ್ ಕ್ಯಾನ್ ವೇ ಎನಿವೇರ್ ಕ್ಲೋಸ್ ಟು 5 to 7 kgs. ಸೊ ಕೋಳಿಗಳ ಜಾತಿಯಲ್ಲಿ ಅತಿ ದೊಡ್ಡದಾಗಿರುವಂತಹ ಕೋಳಿ. ದಿಸ್ ಇಸ್ ಆರ್ ಗೋಟ್ ಎನ್ಕ್ಲೋಜರ್. ಇದು ನಮ್ಮ ಮೌಂಟೇನ್ ಗೋಟ್ಸ್ ಅಂತ ಕರಿತೀವಿ. ದೀಸ್ ಆರ್ ವಾಟ್ ಆರ್ ಕಾಲ್ಡ್ ಮೌಂಟೇನ್ ಗೋಟ್ಸ್. ಮೌಂಟೇನ್ ಗೋಟ್ಸ್ ಅಂತ ಏನಕ್ಕೆ ಕರಿತೀವಿ ಅಂದರೆ, ಬಿಕಾಸ್ ದೀಸ್ ಆರ್ ಮೋಸ್ಟ್ಲಿ ಫೌಂಡ್ ನಿಯರ್ ದ ನಾರ್ದರ್ನ್ ಪಾರ್ಟ್ ಆಫ್ ಇಂಡಿಯಾ. ಸೊ ದಟ್ ಈಸ್ ಕಾಶ್ಮೀರ್ ಅಂಥ ಜಾಗಗಳಲ್ಲಿ ಇರುವಂತಹ ಒಂದು ಕುರಿ. ಸೊ ಇದಕ್ಕೆ ಅಂಥ ಕೋಲ್ಡ್ ಪ್ರದೇಶದಲ್ಲಿ ದೇ ವಾಂಟ್ ಸಮಥಿಂಗ್ ಲೈಕ್ ಅ ಸ್ವೆಟರ್ ಟು ವಿತ್ಸ್ಟ್ಯಾಂಡ್ ದ ಕೋಲ್ಡ್. ಅದಕ್ಕೆ ಅವ್ರಿಗೆ ದೇ ಹ್ಯಾವ್ ದಿಸ್ ಕೈಂಡ್ ಆಫ್ ಗುಡ್ ಹೇರಿ ಕೋಟ್. ಮತ್ತು ಅವ್ರ ಹಾರ್ನ್ಸ್ ನೀವು ನೋಡ್ಬೋದು, ದೇ ಆರ್ ಕರ್ಲ್ಡ್ ಬ್ಯಾಕ್ವರ್ಡ್ಸ್. ಓಕೆ, ದಿಸ್ ಗೈಸ್ ನೇಮ್ ಇಸ್ ಅಗಸ್ತ್ಯ. ಹಿ ಈಸ್ ಇನ್ ಆರ್ ಫಾರ್ಮ್ ಫಾರ್ ಅ ವೆರಿ ಲಾಂಗ್ ಟೈಮ್ ಆ್ಯಂಡ್ ಹಿ ಈಸ್ ಒನ್ ಆಫ್ ದ ಪ್ರಿಟಿಯೆಸ್ಟ್ ಗೈಸ್. ಇವನ್ನ ಮೋಸ್ಟ್ಲಿ ಫೋಟೋಶೂಟ್ಸ್ಗೆ ಅಂಥದಕ್ಕೆ ವಿ ಬ್ರಿಂಗ್ ಹಿಮ್ ಔಟ್. ಸೊ ಇದ್ರ ಕಾಲ್ಗಳು ನೀವು ಗಮನಿಸ್ಬೋದು, ದ ಹೂಫ್ಸ್ ಆರ್ ಪ್ರಿಟಿ ಮಚ್ ಶಾರ್ಪ್. ಸೊ ಹೂಫ್ಸ್ ಎಲ್ಲ ತುಂಬ ಶಾರ್ಪ್ ಆಗಿರುತ್ತೆ. ಸೊ ಇದರಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ, ದೇ ಕ್ಯಾನ್ ಕ್ಲೈಮ್ ಈಸಿಲಿ, ಮೌಂಟೇನ್ ಕ್ಲೈಮ್ ಮಾಡ್ಬೋದು ಈ ಒಂದು ಶಾರ್ಪ್ನೆಸ್. ಆ್ಯಂಡ್ ಕಾಲ್ ಹಿಂದೆಗಡೆ ಆಲ್ಸೋ ದೇ ಹ್ಯಾವ್ ಸಮಥಿಂಗ್ ಕಾಲ್ಡ್ ದ ಹೂಫ್ಸ್ ಈಸ್ ಆಲ್ಸೋ ಇನ್ ದ ಬಿಹೈಂಡ್ ಆಫ್ ದ ಲೆಗ್. ಸೊ ಗ್ರಿಪ್ ಮಾಡ್ಕೊಳ್ಳೋಕ್ಕೆ ಆನ್ ದ ಮೌಂಟೇನ್ಸ್, ದೀಸ್ ಗೈಸ್, ದೋಸ್ ಕೈಂಡ್ಸ್ ಆಫ್ ಲೆಗ್ಸ್ ವಿಲ್ ಬಿ ವೆರಿ ಹೆಲ್ಪ್ಫುಲ್ ಫಾರ್ ದೆಮ್. ಸೊ ಗೈಸ್, ಇದು ನಮ್ಮ ಡ್ವಾರ್ಫ್ ಸೆಕ್ಷನ್ ಅಂತ ಹೇಳಿಬಿಟ್ಟು. ಡ್ವಾರ್ಫ್ ಅಂತ ಹೇಳಿದರೆ ಗಿಡ್ಡವಾಗಿರುವಂತಹ ಪ್ರಾಣಿಗಳು. ಸೊ ಎಸ್, ಇಲ್ಲಿ ನಮ್ಮ ಮೊದಲನೇ ಎನ್ಕ್ಲೋಜರಲ್ಲಿ ಇರೋದು. ಸೊ ಇವನ ಹೆಸರು ವಾಲ್ನಟ್ ಅಂತ. ಸೊ ಹೀಸ್ ಅ ಹಾರ್ಸ್ ಆರ್ ಅ ಪೋನಿ ಅನ್ಸುತ್ತೆ. ಪೋನಿ, ಎಸ್. ಸಿನ್ಸ್ ಹಾರ್ಸ್ ಎಲ್ಲ ಸ್ವಲ್ಪ ಪೋನಿಗಿಂತ ದೊಡ್ಡದಾಗಿರುತ್ತೆ, ಮತ್ತು ಅವ್ರ ಕಾಲುಗಳು ಕೂಡ ಉದ್ದಾಗಿ ಬ್ರಾಡಾಗಿರುತ್ತೆ ಹಾರ್ಸ್ಗಳಿಗೆ. ಬಟ್ ಈ ಪೋನಿಗೆ ಕಾಲುಗಳು ಸ್ವಲ್ಪ ಗಿಡ್ಡವಾಗಿರುತ್ತೆ, ಆದರೆ ಅಗಲ ಇರುತ್ತೆ. ಸೊ ಅದರಿಂದ ಏನು ಸಹಾಯ ಆಗುತ್ತೆ ಅದಕ್ಕೆ ಅಂತಂದರೆ, ಬೆಟ್ಟ ಗುಡ್ಡಗಳಲ್ಲಿ ನಡ್ಕೊಂಡು ಹೋಗೋಕ್ಕೆ, ಓಡಾಡೋಕ್ಕೆ ಭಾಳ ಸುಲಭ ಆಗುತ್ತೆ. ಸೊ ಅಂಥ ಪ್ರದೇಶದಲ್ಲಿ ಈ ಒಂದು ಪೋನಿಗಳನ್ನ ನಾವು, ಸುಮಾರು ಪೋನಿಗಳನ್ನ ನಾವಲ್ಲಿ ನೋಡ್ಬೋದು. ಸೊ ಸಪೋಸ್ ಎಕ್ಸಾಂಪಲ್ಗೆ ಕಾಶ್ಮೀರ್ ಪ್ರದೇಶ, ಕೇದಾರ್ನಾಥ್, ಸೊ ಅಲ್ಲೆಲ್ಲ ಮೋಸ್ಟ್ ಆಫ್ ದ ಪೋನೀಸ್ನ ನಾವು ನೋಡ್ಬೋದು. ಈ ಕುದುರೆಗಳು ಏನಂತಂದರೆ ಫ್ಲ್ಯಾಟ್ ಲ್ಯಾಂಡು. ಸೊ ನೆಲ ಕ್ಲೀನಾಗಿ ಫ್ಲ್ಯಾಟ್ ಆಗಿರೋ ಜಾಗದಲ್ಲಿ ಹಾರ್ಸ್ಗಳು ಕಂಫರ್ಟೇಬಲ್ ಆಗಿರುತ್ತೆ, ಓಡೋಕ್ಕಾಗಲಿ ಅಥವಾ ಗ್ಯಾಲಪ್ ಮಾಡೋದಕ್ಕಾಗಲಿ ಹಾರ್ಸ್ಗಳಿಗೆ ಫ್ಲ್ಯಾಟ್ ಲ್ಯಾಂಡ್ಸಲ್ಲಿ ಕಂಫರ್ಟೇಬಲ್ ಇರುತ್ತೆ. ಸೊ ಇದು ಪೋನಿ ಅಂತ ಹೇಳ್ಬಿಟ್ಟು. ಡ್ವಾರ್ಫ್ ಸೆಕ್ಷನಲ್ಲಿ ಇವನ್ನ ಏನಕ್ಕೆ ಇಟ್ಟಿದ್ದೀವಿ ಅಂತಂದರೆ, ನೋಡಿದ ತಕ್ಷಣ ಜನರು ಹಾರ್ಸ್ ಅಂತ ಅಂತಾರೆ, ಕುದುರೆ ಅಂತ ಹೇಳ್ತಾರೆ. ಬಟ್ ಕುದುರೆಗಳ ಥರನೇ ಇರುವಂತಹ ಪೋನಿ ಅಂತ ಹೇಳಿ ಇದ್ರ ಹೆಸರು. ಸೊ ಇವನು ವಾಲ್ನಟ್ ಅಂತ. ಸರ್ ಪುಂಗನೂರ್ ಡ್ವಾರ್ಫ್ ಕ್ಯಾಟ್ಲ್ ಅಂತ ಹೇಳ್ಬಿಟ್ಟು. ಸೊ ಮಲ್ನಾಡ್ ಗಿಡ್ಡ ಮತ್ತು ಪುಂಗನೂರ್ ಡ್ವಾರ್ಫ್ ಕ್ಯಾಟ್ಲು ಮಿಕ್ಸ್ ಅಂತ ಹೇಳ್ತಾರೆ. ಹೌದು, ಮಲ್ನಾಡ್ ಗಿಡ್ಡ ಒಂಚೂರು ಆ ರೀತಿ ಇರುತ್ತೆ. ಹೌದು, ಪುಂಗನೂರ್ಗೆ ಒಂದು ಸ್ವಲ್ಪ ಕೂದಲು ಹಿಂಗಿರುತ್ತೆ. ಸೊ ಗೈಸ್, ನಮ್ಮ ಡ್ವಾರ್ಫ್ ಸೆಕ್ಷನಲ್ಲಿ ಎರಡನೇ ಎನ್ಕ್ಲೋಜರ್. ಸೊ ಇಲ್ಲಿ ಇರುವಂಥದ್ದು ಒಂದು ಬುಲ್ ಮತ್ತು ಒಂದು ಕೌ. ಸೊ ಇವಳ ಹೆಸರು ಲಕ್ಷ್ಮಿ ಅಂತ ಹೇಳಿ.
ಸೊ ಇದು ಪುಂಗನೂರ್ ಡ್ವಾರ್ಫ್ ಕ್ಯಾಟ್ಲ್ ಅಂತ ಕರಿತೀವಿ, ಪುಂಗನೂರ್ ಗಿಡ್ಡವಾದ ಹಸುಗಳು. ಸೊ ಎಸ್, ಈ ಒಂದು ಹಸುಗಳ ಬಗ್ಗೆ ಹೇಳಬೇಕು ಅಂತಂದರೆ, ಲಕ್ಷ್ಮಿ ಅವಳ ಹೆಸರು ತಕ್ಕನಂಗೆ ತುಂಬ ಮೃದುವಾಗಿರುವಂತಹ ಮನಸ್ಸು ಉಳ್ಳವಳು. ಆದರೆ ಲಿಂಗ ಒಂದು ಸ್ವಲ್ಪ ಅಗ್ರೆಷನ್ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಗುಮ್ತಾನೆ, ಗೂಳಿ ಥರನೇ ಗುಮ್ಮೋದು ಇದ್ದೇ ಇರುತ್ತೆ. ಸೊ ಅವ್ನಿಗೆ ಒಂದು ಸ್ವಲ್ಪ ಗಾಂಚಲಿ ಇದೆ, ಬಟ್ ಸ್ಟಿಲ್ ಅ ಕ್ಯೂಟ್ ಗೈ. ಸೊ ಗೈಸ್, ನಮ್ಮ ಮೂರನೇ ಎನ್ಕ್ಲೋಜರ್, ಡ್ವಾರ್ಫ್ ಎನ್ಕ್ಲೋಜರಲ್ಲಿ ಇರೋದು ಇವು ಒಂದು ಸ್ಮಾಲ್ ಪುಟ್ಟ ಫ್ಯಾಮಿಲಿ ಆಫ್ ಡಾಂಕೀಸ್. ನೀವು ನೋಡಿರುವಂಥ ಕತ್ತೆಗಳು ಈ ಒಂದು ಗಿಡ್ಡವಾಗಿರುವಂಥ ಹೈಟಲ್ಲಿ ಇರಲ್ಲ, ಸ್ವಲ್ಪ ಇನ್ನೂ ಜಾಸ್ತಿ ಹೈಟ್ ಇರುತ್ತೆ. ಇದನ್ನು ಬೇಸಿಕಲಿ ನಾವು ಕೃಷ್ಣಗಿರಿ ಡ್ವಾರ್ಫ್ ಡಾಂಕೀಸ್ ಅಂತ ಕರಿತೀವಿ. ಕೃಷ್ಣಗಿರಿಯಿಂದ ಬಂದಿರುವಂಥ ಮೂಲತಃ ಅಲ್ಲಿ ಸಿಗುವಂತಹ ಒಂದು ಕತ್ತೆಗಳು. ಸೊ ಈ ಕತ್ತೆಗಳು ನಮಗೆ ಕತ್ತೆಗಳು ಅಂತ ಅಂದ್ಕೊಂಡಿದ ತಕ್ಷಣ ಫಸ್ಟ್ ಥಾಟ್ ಏನು ಬರುತ್ತೆ ಅಂದರೆ, ಕತ್ತೆಗಳು ಒಂದು ಸ್ವಲ್ಪ ಬುದ್ಧು ಪ್ರಾಣಿಗಳು, ಆಮೇಲೆ ಗಲೀಜಾಗಿರುತ್ತೆ, ತುಂಬ ಹಾರ್ಡ್ ವರ್ಕ್ ಮಾಡುತ್ತೆ ಅಂತ ಹೇಳ್ತೀವಿ. ಬಟ್ ಲೆಟ್ ಮಿ ಟೆಲ್ ಯು, ಕತ್ತೆಗಳಿಗೆ ನೀವು ಒಂದು ಸತಿ ಮೇಯ್ಸೋಕೆ ಎಲ್ಲಾದರೂ ದಾರಿಯಲ್ಲಿ ತೋರಿಸ್ಕೊಂಡು ಕರ್ಕೊಂಡು ಹೋದರೆ ಒಂದೇ ಸತಿ ಸಾಕು, ದೇ ಕ್ಯಾನ್ ರಿಟರ್ನ್ ಬ್ಯಾಕ್. ಮತ್ತು ಅದೇ ದಾರಿಲಿ ದೇ ಕ್ಯಾನ್ ರಿಟರ್ನ್ ಬ್ಯಾಕ್. ಸೊ ಯೂಶಲಿ ಇದು ಮೈಗ್ರೇಷನ್ಸ್ ಎಲ್ಲ ಮಾಡುವಾಗ ಮತ್ತು ಜನರೂ ಉಪಯೋಗಿಸ್ತಾರೆ ಟು ಪುಟ್ ಲೋಡ್ ಆನ್ ದೆಮ್. ಮತ್ತು ದೇ ವಿಲ್ ಸೆಂಡ್ ದ ಆ್ಯನಿಮಲ್ಸ್ ಅಲೋನ್, ಬರೀ ಪ್ರಾಣಿಗಳು ಮಾತ್ರ ಕಳಿಸ್ತಾರೆ ಒಂದು ಸತಿ ದಾರಿ ತೋರಿಸಿ, ಸೊ ದಟ್ ದೇ ಹ್ಯಾವ್ ದಿ ಕೇಪಬಿಲಿಟಿ ಆಫ್ ರಿಮೆಂಬರಿಂಗ್ ದ ರೂಟ್ ಅಂತ ಹೇಳ್ಬಿಟ್ಟು. ಮತ್ತು ನಾವು ಒಂದು ಸ್ವಲ್ಪ ಗಲೀಜಾಗಿರುವಂಥ ಪ್ರಾಣಿಗಳು ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಹೇಳಬೇಕು ಅಂತಂದರೆ, ಇನ್ ದ ಹೋಲ್ ಎನ್ಕ್ಲೋಷರ್ ಇವು ಬೇಸಿಕಲಿ ಒಂದೇ ಕಡೆ ಟಾಯ್ಲೆಟ್ ಸ್ಪಾಟ್ ಚೂಸ್ ಮಾಡುತ್ತೆ. ಸೊ ಪ್ರತಿದಿನ ಟಾಯ್ಲೆಟ್ ಸ್ಪಾಟ್ಸ್ ಚೇಂಜ್ ಆಗುತ್ತೆ. ಸೊ ಈ ಒಂದು ಚಿಕ್ಕ ಫ್ಯಾಮಿಲಿಲಿ ಈ ಗಂಡು ಡಿಸೈಡ್ ಮಾಡುತ್ತೆ ಇವತ್ತಿನ ಟಾಯ್ಲೆಟ್ ಸ್ಪಾಟ್ ಎಲ್ಲಿ ಅಂತ. ಸೊ ಬೇಸಿಕ್ಲಿ ನೀವು ಎನ್ಕ್ಲೋಷರಲ್ಲಿ ನೋಡಿದ್ರೆ ಒಂದು ಕಡೆ ಮಾತ್ರ ಫ್ರೆಶ್ ಆಗಿ ಟಾಯ್ಲೆಟ್ ಸ್ಪಾಟ್ ಇರುತ್ತೆ, ಅದನ್ನು ಡಿಸೈಡ್ ಮಾಡುವಂಥದ್ದು ಆ ಫ್ಯಾಮಿಲಿಲಿ ಇರುವ ಗಂಡು. ಸೊ ನಮ್ಮಲ್ಲಿ ಇವನು ಡಿಸೈಡ್ ಮಾಡಿದ್ದಾನೆ ಟುಡೇಸ್ ಟಾಯ್ಲೆಟ್ ಸ್ಪಾಟ್ ವುಡ್ ಬಿ ದ್ಯಾಟ್ ಅಂತ. ಸೊ ಆ ಒಂದು ಜಾಗದಲ್ಲೇ ಹೆಣ್ಣು ಮತ್ತು ಅದರ ಮಗು, ದೇ ವಿಲ್ ಡೂ ದ ಪಾಟಿ ಆ್ಯಂಡ್ ಪಿ ರೈಟ್ ದೇರ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ಸ್ಪಾಟ್. ಸೊ ಇದರಿಂದ ನಾವು ಹೇಳ್ಬೋದು ಡಾಂಕೀಸ್ ಆರ್ ಒನ್ ಆಫ್ ದ ಕ್ಲೀನೆಸ್ಟ್ ಆ್ಯನಿಮಲ್ಸ್ ಅಂತ ಹೇಳಿ. ಸೊ ಎಸ್, ನೀವು ಪೆಟ್ ಮಾಡೋಕ್ಕೆ ಒಳಗೆ ಬರ್ಬೋದು. ಯು ಕ್ಯಾನ್ ಪೆಟ್ ಆ್ಯಶು ನಮ್ಮ ಫಾರ್ಮಲ್ಲೇ ಹುಟ್ಟಿರುವಂತಹ ಒಂದು ಮರಿ ಕತ್ತೆ, ಕೃಷ್ಣಗಿರಿ ಡ್ವಾರ್ಫ್ ಕತ್ತೆ ಅದು. ಸೊ ಯು ಕ್ಯಾನ್ ಕಮ್ ಇನ್ಸೈಡ್ ಆ್ಯಂಡ್ ಇಂಟ್ರ್ಯಾಕ್ಟ್ ವಿತ್ ಹಿಮ್. ಸೊ ಫ್ರೆಂಡ್ಸ್, ಇಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋ ಅಷ್ಟರೊಳಗೆ ಮಧ್ಯಾಹ್ನ ಊಟ ಟೈಮ್ ಆಯಿತು. ಸೊ ಇಲ್ಲೇ ಒಳಗಿರೋ ಒಂದು ಸಣ್ಣ ಕ್ಯಾಂಟೀನ್ಗೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಊಟ ಮುಗಿಸ್ಕೊಂಡು ಪಾರ್ಟ್ 2 ಅಲ್ಲಿ ಇನ್ನಷ್ಟು ಎಕ್ಸಾಟಿಕ್ ಬರ್ಡ್ಸ್ ಆ್ಯಂಡ್ ಅನಿಮಲ್ಸ್ ಇನ್ಫಾರ್ಮೇಷನ್ ಜೊತೆಗೆ ಪಾರ್ಟ್ 2 ಅಲ್ಲಿ ಸಿಗ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ. ಪಾರ್ಟ್ 1ನ ಎಂಡ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.